ಹಾಯ್ ಸ್ನೇಹಿತರೇ, ಎಲ್ಲರಿಗೂ ನಿಶಾ ಕನ್ನಡ ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾಲ್ಮೀಕಿ ಜಯಂತಿಯ ಪುಟ್ಟ ಭಾಷಣ ಯಾವ ರೀತಿ ಹೇಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಶಾ ಕನ್ನಡ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಟಚ್ ಮಾಡಿ. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ವಾರ್ಷಿಕವಾಗಿ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ ಜನರು ಹೆಚ್ಚು ಉತ್ಸಾಹದಿಂದ ಆಚರಿಸುತ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ವಾಲ್ಮೀಕಿ ಜಯಂತಿಯನ್ನು ಅಶ್ವಿನ್ ತಿಂಗಳ ಹುಣ್ಣಿಮೆಯೊಂದು ಮತ್ತು ಗೆಗ್ರೂರಿಯನ್ ಕ್ಯಾಲೆಂಡರ್ನಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಆಚರಿಸಲಾಗುತ್ತದೆ. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಉತ್ತರ ಭಾರತದಲ್ಲಿ ಮತ್ತು ವಿಶೇಷವಾಗಿ ಪಂಜಾಬ್ ಹಾಗೂ ರಾಜಸ್ಥಾನದಲ್ಲಿ ಪ್ರಗತಿ ದಿವಸ್ ಎಂದು ಕರೆಯಲಾಗುತ್ತದೆ. ಒಂದು ದಂತಕಥೆಯು ವಾಲ್ಮೀಕಿ ಭೃಗು ಋಷಿಯ ವಂಶದವನು ಮತ್ತು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು ಮತ್ತು ಅವನಿಗೆ ಅಗ್ನಿಶರ್ಮ ಎಂದು ಹೆಸರಿಸಲಾಯಿತು. ಮಹರ್ಷಿ ವಾಲ್ಮೀಕಿ ಇಲಿಯಡ್ನ ಹೋಮರ್ಗೆ ಹೋಲಿಸಿದ ಶಾಶ್ವತ ಮಹಾಕಾವ್ಯ ರಾಮಾಯಣವನ್ನು ರಚಿಸಿದ ಗಮನಾರ್ಹ ಮತ್ತು ಸಾಹಿತ್ಯಿಕ ಮೇಧಾವಿ. ಇನ್ನೊಂದು ದಂತಕಥೆಯು ವಾಲ್ಮೀಕಿಯು ಮಗುವಾಗಿದ್ದಾಗ ಆತನನ್ನು ಮಕ್ಕಳಿಲ್ಲದ ಬಿಲ್ ಮಹಿಳೆ ಅಪಹರಿಸಿ ಆತನಿಗೆ ರತ್ನಾಕರ್ ಎಂದು ಹೆಸರಿಟ್ಟು ದರೋಡೆಕೋರನಾಗಿ ಮಾಡಿದಳು ಎಂದು ಹೇಳುತ್ತದೆ. ವಾಲ್ಮೀಕಿ ವನವಾಸದ ಸಮಯದಲ್ಲಿ ರಾಮನನ್ನು ಭೇಟಿಯಾದರು ಮತ್ತು ಅವರ ಜೀವನದ ಘಟನೆಗಳ ಬಗ್ಗೆ ತಿಳಿದಿದ್ದರು. ನಂತರ ಸೀತೆಯು ವಾಲ್ಮೀಕಿಯ ಆಶ್ರಮದಲ್ಲಿ ಆಶ್ರಯ ಪಡೆದಳು ಮತ್ತು ಲವ ಮತ್ತು ಕುಶರಿಗೆ ಜನ್ಮ ನೀಡಿದಳು. ವಾಲ್ಮೀಕಿ ಜಯಂತಿಯನ್ನು ಆಚರಿಸುವ ನಿಖರವಾದ ಅವಧಿ ತಿಳಿದಿಲ್ಲ, ಆದರೆ ಇದನ್ನು ಭಾರತದ ವಿವಿಧ ಭಾಗಗಳಲ್ಲಿ ಸಮಾಜದ ವಿವಿಧ ಭಾಗಗಳಿಂದ ಆಚರಿಸಲಾಗುತ್ತದೆ. ಮಹರ್ಷಿ ವಾಲ್ಮೀಕಿಯನ್ನು ಆದಿಕವಿ ಎಂದು ಕರೆಯಲಾಗುತ್ತದೆ ಮತ್ತು ಸಂಸ್ಕೃತದ ಸಾಹಿತ್ಯದ ಪ್ರತಿಪಾದಕ. ಸಂಸ್ಕೃತ ವಿದ್ವಾಂಸರು ರಾಮಾಯಣವನ್ನು ಪಠಿಸುವ ಮೂಲಕ ಅವರ ಜಯಂತಿಯನ್ನು ಆಚರಿಸುತ್ತಾರೆ. 1300 ವರ್ಷಗಳಷ್ಟು ಹಳೆಯದಾದ ಮಹರ್ಷಿ ವಾಲ್ಮೀಕಿಗೆ ಚೆನ್ನೈನಲ್ಲಿರುವ ತಿರುವನ್ನೂರಿನಲ್ಲಿ ದೇವಸ್ಥಾನವಿದೆ. ಇದು ವಾಲ್ಮೀಕಿ ದೇವರಂತಹ ಸ್ಥಾನಮಾನವನ್ನು ಸಾಧಿಸಿದೆ ಎಂದು ತೋರಿಸುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪುಟ್ಟ ಭಾಷಣ ಹೇಗಿತ್ತು ಅಂತ ನನ್ನ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ನಾನು ಹೊಸ ವಿಡಿಯೋದಲ್ಲಿ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.